ನಮಸ್ಕಾರ ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದಿದ ಒಂದು ಬ್ರೇಕಿಂಗ್ ನ್ಯೂಸ್. ಮನೆ ಕಳ್ಳತನ ಮಾಡ್ತಾ ಇದ್ದ ಓರ್ವ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ ಅಂತ ಎಸ್ಪಿ ಪ್ರಸನ್ನ ದೇಸಾಯಿ ಅವರು ಹೇಳಿದ್ರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮೀರ್ ಇನಾಮದಾರ್ ಬಂಧಿತ ಆರೋಪಿ. ಇನ್ನು ಸಿಂದಗಿ ನಾಕಾ ಬಳಿಯಲ್ಲಿ ಮನೆ ಕಳ್ಳತನ ಮಾಡಿ ಓಡಾಟ ವೇಳೆ ಪೊಲೀಸರು ಪರಿಶೀಲನೆ ಮಾಡಿದಾಗ ಸಮೀರ್ನನ್ನ ಬಂಧಿಸಲಾಗಿದೆ. ಬಂಧಿತ ಆರೋಪಿಯಿಂದ ಪ್ರತ್ಯೇಕ ಎರಡು ಮನೆ ಕಳ್ಳತನದಲ್ಲಿ ಸುಮಾರು 7,59,600 ರೂಪಾಯಿ ಮೌಲ್ಯದ 100 ಗ್ರಾಂ ಚಿನ್ನ, 120 ಗ್ರಾಂ ಬೆಳ್ಳಿ ವಶಕ್ಕೆ ಪಡೆಯಲಾಗಿದೆ. ಈ ಬಗ್ಗೆ ಗೋಳಗುಮಠ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಲ್ಲದೆ ಮತ್ತೊಂದು ಕಡೆ ಬೈಕ್ ಕಳ್ಳತನ ಮಾಡ್ತಾ ಇದ್ದ ಓರ್ವನನ್ನು ಬಂಧಿಸಲಾಗಿದೆ. ಮೋಸಿನ್ ಕಲಾದ್ಗಿ ಬಂಧಿತ ಆರೋಪಿ. ಬಂಧಿತಿನಿಂದ 2,20,000 ಮೌಲ್ಯದ 4 ವಿವಿಧ ಕಂಪನಿಯ ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ ಅಂತ ತಿಳಿಸಿದರು. ಇಂದು ನಮ್ಮ ವಿಜಯಪುರ ಜಿಲ್ಲೆಯ ಗೋಲ್ಗುಂಬಜ್ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಾವು ಎರಡು ಈ ಸೊತ್ತಿನ ಅಪರಾಧದಲ್ಲಿ ಭಾಗಿಯಾದಂತ ಇಬ್ಬರ ಅಪರಾಧಿಗಳನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಸಮೀರ್ ಅಂತಕ್ಕಂಥ ವ್ಯಕ್ತಿಯನ್ನ ನಾವು ಅರೆಸ್ಟ್ ಮಾಡಿ ಅವನಿಂದ ಎರಡು HBT ಪ್ರಕರಣಗಳಲ್ಲಿ ಒಂದು 100 ಗ್ರಾಂ ಬಂಗಾರ ಮತ್ತು ಒಂದು 120 ಗ್ರಾಂ ಬೆಳ್ಳಿ ಆಭರಣಗಳನ್ನ ಅವನಿಂದ ನಾವು ವಶಪಡಿಸಿಕೊಂಡಿದ್ದೀವಿ. ಹಾಗೆ ಇನ್ನೋರ್ವ ಆರೋಪಿ ಅವನು ಮೋಸಿನ್ ಅಂತೇಳಿ ಅವನನ್ನ ನಾವು ದಸ್ತಗಿರಿ ಮಾಡಿ ಸುಮಾರು 4 ಪ್ರಕರಣಗಳಲ್ಲಿ 4 ಬೈಕ್ಗಳನ್ನ ಅವನು ಏನು ಕಳ್ಳತನ ಮಾಡಿದ್ದ ಅವನು ಕೂಡ ನಾವು ವಶಪಡಿಸ್ಕೊಂಡಿದ್ವಿ. ಹೀಗೆ ವಶಪಡಿಸ್ಕೊಂಡ ಏನು ಪ್ರಕ್ರಿಯೆ ಇದೆ, ಇದರಲ್ಲಿ ನಮ್ಮ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ನಿರೀಕ್ಷಕರಾದಂತ ಶ್ರೀ ಮಾರಿಯಾಳ್ ಅವರು ಮತ್ತು ಶ್ರೀ ರಾಮನಗೌಡ ಅಟ್ಟಿಯವರು ಮತ್ತು ವಿಜಯಪುರ ಸಿಟಿ ಉಪವಿಭಾಗದ ಅಧಿಕಾರಿಗಳಾದಂತಹ ಶ್ರೀ ಬಸವರಾಜ್ ಎಲಿಗಾರ್ ಅವರು ಮತ್ತು ಈ ಠಾಣಾ ಪ್ರಭಾರ ವಹಿಸಿಕೊಂಡಂತ ಮಲ್ಲಯ್ಯ ಮಠಪತಿ ಮತ್ತು PSA ಕಾನೂನು ಮತ್ತು ವ್ಯವಸ್ಥೆ ಶ್ರೀಮತಿ ಹಸೀನಾ ಟಿ ಮಾಲಿಕಾ ಮತ್ತು ASIಗಳಾದಂತ ಮುದರಿಗೆ CHC ಆದಂತ ನಡುವಳಪ್ಪ ಕಬಾಡೆ ಯೋಗೀಶ್ ಮಾಳೆ ಭೀಮಾಶಂಕರ್ ಮಹಳಾಪುರ್ ಅಬ್ದುಲ್ ಖಾದರ್ ಆದಿರ್ ಕೋಳೂರ್ ಮೌನೇಶ್ ಯಾದವ್ ರಾಠೋಡ್ ಸಲೀಂ ಪಿಂಜಾರ್ ಸದಾಶಿವ ಕಲಾದಿ ಹೀಗೆ ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸತತ ಪ್ರಯತ್ನದ ಫಲದಿಂದ ಈ ಒಂದು ಪತ್ತೆ ಕಾರ್ಯ ನಮ್ಮ ಬಿಜಾಪುರ ಜಿಲ್ಲಾ ಪೊಲೀಸ್ ಯಶಸ್ ಆಗಿ ಒದಗಿ ಬಂದಿದೆ. ಇಷ್ಟಿದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದಿಷ್ಟು ಮಾಹಿತಿ ಇದೆ. ಇದರಲ್ಲಿ ಅವರು ನಮ್ಮ ತನಿಖಾ ತಂಡ ಸಿಂದಗಿ ನಾಕಾ ಹತ್ರ ಒಂದು ನಾಕಾಬಂದಿ ಹಾಕಿದ ಸಂದರ್ಭದಲ್ಲಿ ಈ ಆರೋಪಿ ಅಲ್ಲಿ ಈ ವಸ್ತುಗಳನ್ನ ಬೇರೆಯವರಿಗೆ ಮಾರಾಟ ಮಾಡಬೇಕು ಅಂತ ಹೇಳಿ ತಿಳಿದುಕೊಂಡಂತ ಹೋಗುವಂತ ಸಂದರ್ಭದಲ್ಲಿ ನಾವು ರಿಕವರಿ ಇದರಲ್ಲಿ 100 ಗ್ರಾಂ ಬಂಗಾರ ರಿಕವರ್ ಆಗಿದೆ, 120 ಗ್ರಾಂ ಬೆಳ್ಳಿ ರಿಕವರ್ ಆಗಿದೆ ಮತ್ತು ಟೋಟಲ್ 4 ಬೈಕ್ಗಳು ಇರ್ತವೆ. ಎರಡು ಆರೋಪಿಗಳು ಎರಡು ಆರೋಪಿಗಳು ಬೇರೆ ಬೇರೆ ಪ್ರಕರಣಗಳನ್ನ ಮಾಡಿದ್ದಾರೆ. ಒಬ್ಬ ಆರೋಪಿ HBT ಮಾಡ್ತಾ ಇದ್ದ, ಆ HBT ಪ್ರಕರಣದಲ್ಲಿ 100 ಗ್ರಾಂ ಬಂಗಾರ ಮತ್ತು 120 ಗ್ರಾಂ ಬೆಳ್ಳಿ ರಿಕವರಿ ಮಾಡಿದ್ದೀವಿ ಮತ್ತು ಇನ್ನೂರು ಆರೋಪಿ ಅವರು ಬೈಕ್ ಕಳ್ಳತನ ಮಾಡ್ತಾರೆ. 4 ಬೈಕ್ಗಳನ್ನ ನಾವು ಇಬ್ಬರು ಬಿಜಾಪುರ ಹಳಿ ಪ್ರಕರಣಗಳಿದೆ. ಇದೇ HBT ಆರೋಪಿ ಮೇಲೆ ಹಳೆ HBT ಪ್ರಕರಣಗಳಿದೆ ಮತ್ತು ಒಂದು ಮರ್ಡರ್ ಪ್ರಕರಣ ಕೂಡ ಇದೆ. ಅದರ ಮಾಹಿತಿ ನಾನು ಪಡಿತಾ ಇದ್ದೀನಿ.
ಎಸ್ ಸರ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ9 ನ್ಯೂಸ್.